ನಮಸ್ತೆ, ಕೃಷ್ಣ ಆಶಾ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಮಕ್ಕಳಿಗೆ ಮಾಡೋ ಕಷಾಯ ತೋರಿಸ್ತಾ ಇದ್ದೀನಿ. ಇದು ನಾನು ತುಂಬ ಸೊಪ್ಪೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ನಿಮಗೆ ಎಲ್ಲ ಸೊಪ್ಪು ಸಿಕ್ಕಿಲ್ಲ ಅಂತಂದ್ರೂ ವೀಳ್ಯದೆಲೆ, ತುಳಸಿ ಎಲ್ಲರಿಗೂ ಸಿಗುತ್ತೆ. ಅದು ದೊಡ್ಡಪತ್ರೆ ನಿಮ್ಗೆ ಯಾವ್ಯಾವ ಸಿಗುತ್ತೋ ಅದನ್ನು ಸೇರಿಸಿ ನೀವು ಈ ಕಷಾಯನ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಇದು ಕೋಲ್ಡ್ಗೆ, ಕಫ್ಗೆ ಮತ್ತು ಮಕ್ಕಳ ಇಮ್ಯುನಿಟಿಗೆ ಮತ್ತು ಆರಾಮಾಗಿ ಉಸಿರಾಡುತ್ತಾರೆ. ಚೆನ್ನಾಗಿ 15 ದಿವಸಕ್ಕೆ ಒಂದು ಸತಿ ಕೊಟ್ಟರೆ ಮಕ್ಕಳು ಊಟ ಎಲ್ಲ ಚೆನ್ನಾಗಿ ತಿಂತಾರೆ, ಹೊಟ್ಟೆ ಹಶ್ವ ಆಗುತ್ತೆ. ಇದನ್ನು ತುಂಬ ಜಾಸ್ತಿನೂ ಕೊಡಬಾರ್ದು. 15 ದಿವಸಕ್ಕೋ ವಾರಕ್ಕೋ ಒಂದು ಸತಿ ಕೊಡಬೇಕಷ್ಟೇ, ತುಂಬ ಜಾಸ್ತಿನೂ ಕೊಡಬಾರ್ದು. ಚಿಕ್ಕ ಮಕ್ಕಳಿಗೆ ಕಾಲು ಒಳ್ಳೆ, 3 ತಿಂಗಳು ಒಳಗಡೆ ಮಕ್ಕಳಿಗೆ, 6 ತಿಂಗಳಾದಮೇಲೆ ಅರ್ಧ ಒಳ್ಳೆ, 1 ವರ್ಷವರೆಗೆ 1 ಒಳ್ಳೆ, ಆ ಥರ. ದೊಡ್ಡವ್ರಿಗೂ ಅಷ್ಟೇ, ದೊಡ್ಡವ್ರಿಗೆ ಇದರಲ್ಲಿ 2 ಒಳ್ಳೆಯಷ್ಟು ಕೊಡಬೇಕು. ಆ ರೀತಿ ಮಕ್ಕಳಿಂದ ದೊಡ್ಡವ್ರವರೆಗೂ ತಗೊಂಡು ಕೆಮ್ಮು, ಕಫ, ಶೀತ ಎಲ್ಲ ಕಡಿಮೆ ಮಾಡ್ಕೊಬೋದು. ಇದು ತುಂಬ ಒಳ್ಳೆಯ ಔಷಧಿ. ನಾವು ಚಿಕ್ಕ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆಲ್ಲ ಕೊಟ್ಟಿದ್ದೀರಿ, ನಮ್ಮ ಮೊಮ್ಮಕ್ಕಳಿಗೂ ಕೊಡ್ತಾಯಿದ್ದೀರಿ. ಇದು ತುಂಬ ಚೆನ್ನಾಗಿದೆ. ಇದು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ನೋಡಿ ಬನ್ನಿ. ಇದು ನೋಡ್ರಿ, ಕುಪ್ಪೆ ಸೊಪ್ಪು. ಕುಪ್ಪೆ ಸೊಪ್ಪಂತೂ ಮಕ್ಕಳಿಗೆ ತುಂಬ ಒಳ್ಳೆಯದು. ಇದು ಕಫ ಕಟ್ಸಲ್ಲ, ಉಸಿರಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಗಂಟ್ಲಲ್ಲಿ ಕಫ ಆಗಲಿ, ನೆಗಡಿ ಆಗಲಿ, ಕೆಮ್ಮಾಗಲಿ ಏನೂ ಬರಲ್ಲ. ಮಕ್ಕಳಿಂದ ದೊಡ್ಡವ್ರಿಗೆ ಎಲ್ಲರಿಗೂ ಯೂಸ್ ಆಗೋ ಸೊಪ್ಪು ಇದು. ನೋಡಿರಿ, ಇಷ್ಟು ತಗೊಳ್ತೀನಿ, ಎಲ್ಲ ಸಮ ಪ್ರಮಾಣದಲ್ಲಿ ತಗೊಳ್ತೀನಿ. ನೋಡಿರಿ, ಇದು ನೀರ್ಗನೆ ಸೊಪ್ಪು. ನೋಡಿರಿ, ಈ ಥರ ನೀಲಿ ಕಲರ್ ಹೂವು ಬಿಡುತ್ತೆ. ಇದು ಕನ್ನೆ ಸೊಪ್ಪು ಥರ ಇರುತ್ತೆ. ಕನ್ನೆ ಸೊಪ್ಪು ಥರ ಇದ್ರೂ ಎಲೆ ಈ ರೀತಿ ಉದ್ದವಾಗಿರುತ್ತೆ. ನೋಡಿರಿ, ಈ ಥರ ನೀಲಿ ಹೂವು ಬಿಡುತ್ತೆ. ಈ ಥರ ಎಲೆ ನೋಡಿರಿ, ಗೊತ್ತಾಗುತ್ತೆ ನಿಮಗೆ. ಕನ್ನೆ ಸೊಪ್ಪು ನೋಡಿರಿ, ಇದು ನೀರ್ಗನ್ನೆ ಸೊಪ್ಪು. ಈ ಥರ ಉದ್ದಕ್ಕಿರುತ್ತೆ, ಸ್ವಲ್ಪ ದಪ್ಪನೂ ಇರುತ್ತೆ ಕನ್ನೆ ಸೊಪ್ಪಿಗಿಂತ. ಈ ಸೊಪ್ಪನ್ನು ತಗೊಳ್ತಾ ಇದ್ದೀನಿ. ಶಿವನಿಗೆ ಪ್ರಿಯವಾದ ತುಂಬೆ ಗಿಡ. ಈ ತುಂಬೆ ಹೂವು ತುಂಬ ಔಷಧಿ ಸಸ್ಯ. ಇದು ತುಂಬೆ ಹೂವು ಈಶ್ವರನಿಗೆ ಪ್ರಿಯವಾದ್ದು ಅಂತ ಎಲ್ಲರೂ ಬಳಸ್ತಾರೆ. ಇದ್ರ ತುಂಬೆ ಸೊಪ್ಪನ್ನು ಸ್ವಲ್ಪ ಹಾಕ್ತೀನಿ, ಎಲ್ಲ ಸ್ವಲ್ಪ ತಗೊಳ್ತೀನಿ. ನೋಡಿರಿ, ಇದು ಸುಳಿ ಈ ಥರ ಹೂವು ಇಲ್ದಿರ ಇರೋಂಥದ್ದು ಎಳೆ ಸೊಪ್ಪು ಥರ ತಗೊಳ್ರಿ. ಈ ಥರ ಇಷ್ಟು ತಗೊಳ್ತಾ ಇದ್ದೀನಿ. ಅಮೃತಬಳ್ಳಿ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾವುದೇ ಶೀತ, ಕೆಮ್ಮು, ಕಫ ಇದನ್ನೆಲ್ಲ ಕರಗಿಸುತ್ತೆ. ಇದನ್ನು ಒಂದು 4ರಿಂದ 5 ಎಲೆ ತಗೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿರೋದು ತಗೊಳ್ತಾ ಇದ್ದೀನಿ. ನೋಡಿರಿ, ತಗೊಂಡಿದ್ದೀನಿ. ವೀಳ್ಯದೆಲೆ, ಸಣ್ಣ ವೀಳ್ಯದೆಲೆ ಇದು 2 ತಗೊತಾ ಇದ್ದೀನಿ. ಚಿಕ್ಕದಾಗಿರೋದಕ್ಕೆ, ದೊಡ್ಡದಾದರೆ 1 ತಗೊಳ್ರಿ ಸಾಕು, ನೀವು ಅಂಗಡಿಯೆಲ್ಲ ಸಿಗೋದು. ಇದು ನಾವು ಬೆಳೆದಿರೋದು ಸಣ್ಣದಿದೆ, ಇದು 2 ತಗೊಳ್ತಾ ಇದ್ದೀನಿ. ಇದು ಭೃಂಗರಾಜ. ಇದು ಕೂದಲಿಗೂ ಎಲ್ಲ ತುಂಬ ಒಳ್ಳೆಯದು. ಇದನ್ನು ಅಡುಗೆಗೆಲ್ಲ ಬಳಸ್ತಾರೆ. ಇದು ಕಫ, ಅಲರ್ಜಿ, ಕೆಮ್ಮು, ಶೀತ ಮತ್ತು ಎಲ್ಲದಕ್ಕೂ ಒಳ್ಳೆಯದು. ಇದು ಯಾವ ಅಲರ್ಜಿಗಾಗಲಿ ಕಫ ಕರಗಿಸುತ್ತೆ. ಅದಕ್ಕೆ ಇದನ್ನು ಹಾಕ್ತೀನಿ ನಾನು. ನೋಡಿರಿ, ಇದು ಈ ಥರ ಸುಳಿ ತಗೊಳ್ತಾ ಇದ್ದೀನಿ. ಹೂವು ಇರೋದು ಬಿಟ್ಟು, ಹೂವು ಸ್ವಲ್ಪ ಇದೆ, ಎಳೆ ಹೂವು. ನೋಡಿರಿ, ಈ ರೀತಿ ಇಷ್ಟು ತಗೊಳ್ತೀನಿ. ಚಿಕ್ಕದಾಗಿ ಎಲ್ಲ ಸ್ವಲ್ಪ ತಗೊಬೇಕು. ಇದಂತೂ ತುಂಬ ಒಳ್ಳೆಯದು. ಇದನ್ನು ಬಸ್ಸಾರಿಗೂ ಹಾಕ್ತೀರಿ ನಾವು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ಗರಗನ ಸೊಪ್ಪು, ತಲೆ ಕೂದಲಿಗೂ ಒಳ್ಳೆಯದು. ಇದು ಹೂವು ಈ ರೀತಿ ಇರುತ್ತೆ. ಇದು ಬಲ್ತ ಮೇಲೆ ಈ ರೀತಿ ಆಗುತ್ತೆ. ಇದರಲ್ಲಿ ಕಪ್ಪುಗೆ ಬೀಜ ಬರುತ್ತೆ. ಇದು ಗರಗನ ಸೊಪ್ಪು. ತುಂಬ ಜನಕ್ಕೆಲ್ಲ ಗೊತ್ತಿರುತ್ತೆ. ಗರಗನ ಸೊಪ್ಪು, ಭೃಂಗರಾಜ ಅಂತಾರೆ ಇದನ್ನು, ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿರಿ, ಇದೆ ಎಲ್ಲ ಬೀಜಗಳು. ಇದು ಒಣಗಿದ ಮೇಲೆ ಕಪ್ಪಗೆ ಬೀಜ ಆಗುತ್ತೆ. ಇದು ಸ್ವಲ್ಪ ಹಸಿ ಇದೆ. ಈ ರೀತಿ ನೋಡಿರಿ ಬೀಜ, ಇದೆಲ್ಲ ಬೀಜನೇ. ಇದು ಗರಗನ ಸೊಪ್ಪು. ಇದು ಒಣಗಾನೆ ಸೊಪ್ಪು. ಇದನ್ನು ಕಡ್ಡಿ ಒಣಗಾನೆ ಅಂತಾರೆ. ಇದು ಕಣ್ಣಿಗೆ ತುಂಬ ಒಳ್ಳೆಯದು. ಮತ್ತು ಇದು ಎಲ್ಲ ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯ ಔಷಧಿ ಥರ ಇದು. ಅದಕ್ಕೆ ಇದನ್ನು ಸ್ವಲ್ಪ ತಗೊಳ್ತೀನಿ ನಾನು. ನೋಡಿರಿ, ಈ ಥರ ಸುಳಿ ತಗೊಂಡು ಪಾಟಲ್ಲಿ ಹಾಕ್ಕೊಂಡಿದ್ದೀರಿ ನಾವೆಲ್ಲನೂ. ಇದನ್ನು ಒಂದು ಸ್ವಲ್ಪ ತಗೊಳ್ತೀವಿ. ಕಿರ್ನಲಿ ಸೊಪ್ಪು ನೋಡಿರಿ, ಈ ರೀತಿ ಇರುತ್ತೆ, ಗೊತ್ತಾಗುತ್ತೆ ಎಲ್ಲರಿಗೂ. ಕಿರ್ನಲಿ ಸೊಪ್ಪು ಅಂದರೆ ಇವಾಗ ತುಂಬ ಜನಕ್ಕೆಲ್ಲ ಗೊತ್ತಿದೆ.
ಇದು ಕಿರ್ನಲ್ಲಿ ನೆಲನಲ್ಲಿ ಅಂತ ಹೇಳ್ತಾರೆ. ಇದು ತುಂಬ ಔಷಧಿ ಸಸ್ಯ, ಇದು ಒಳ್ಳೆಯ ಔಷಧಿ ಸಸ್ಯ. ಇದನ್ನು ಅಷ್ಟೇ ಈ ಥರ ಚಿಗುರು ನಾನು ಯಾವಾಗಲೂ ತಗೊಂಡು ಇದು ಕಷಾಯಕ್ಕೆ ಹಾಕಿ ಇದೇ ಥರ ಕಿತ್ಕೊಳ್ತಾ ಇದ್ದರೆ ಬರ್ತಾ ಇರುತ್ತೆ. ಇದು ನೋಡಿರಿ, ಇಲ್ಲೆಲ್ಲ ಹಾಕ್ಕೊಂಡಿದ್ದೀನಿ. ಪಾಟಲ್ಲೆಲ್ಲ ಅದಷ್ಟು ಕದೇನೂ ಬಂದಿರುತ್ತೆ. ಇದನ್ನು ನೋಡಿರಿ ಈ ರೀತಿ ತಗೊಂಡು ಇಷ್ಟು ಹಾಕ್ಕೊಳ್ತೀನಿ ಇದಕ್ಕೆ. ಇದು ದೊಡ್ಡಪತ್ರೆ, ಇದೆಲ್ಲರಿಗೂ ಗೊತ್ತಿರುತ್ತೆ. ದೊಡ್ಡಪತ್ರೆ ಮಾಮೂಲಿಯಾಗಿ ಕೆಮ್ಮಿಗೆಲ್ಲ ಯೂಸ್ ಮಾಡ್ತಾರೆ. ಇದು ಅಷ್ಟೇ ಈ ಥರ ದೊಡ್ಡ ದೊಡ್ಡ ಎಲೆ 5ರಿಂದ 6 ಎಲೆ ತೊಗೊಳ್ತಾ ಇದ್ದೀನಿ. ಇದರಲ್ಲಿ ರಸ ಚೆನ್ನಾಗಿ ಬರುತ್ತೆ. ನೋಡಿರಿ ಈ ರೀತಿ ಇಷ್ಟು ತಗೊಳ್ತಾ ಇದ್ದೀನಿ, 5ರಿಂದ 6 ಎಲೆ. ಇದು ಒಂದೆಲಗ ಜ್ಞಾಪಕ ಶಕ್ತಿಗೆ ಪ್ರತಿಯೊಂದಕ್ಕೂ ಒಳ್ಳೆಯದು. ಇದರಲ್ಲಿ ತುಂಬ ಔಷಧಿ ಗುಣ ಇದೆ. ಇದು ಮೆಮೊರಿ ಪವರ್ ಇಂಪ್ರೂವ್ ಮಾಡುತ್ತೆ, ಮತ್ತು ಉಚ್ಚಾರಣೆ ಚೆನ್ನಾಗಿ ಬರೋ ಥರ ಮಾಡುತ್ತೆ, ಮತ್ತು ಕಫನೆಲ್ಲ ಕರಗಿಸುತ್ತೆ. ಇದೂ ಕಫ ಕರಗಿಸುತ್ತೆ. ಆರೋಗ್ಯದ ಪ್ರತಿಯೊಂದಕ್ಕೂ, ಮೆದುಳಿಗೆಲ್ಲ ಒಳ್ಳೆಯದು. ಇದರ ಆಕಾರನೂ ನೋಡಿರಿ ಮೆದುಳು ಥರ ಇರೋದು ಅಂತ ಹೇಳ್ತಾ ಇರ್ತಾರೆ. ಮೆದುಳು ಥರ ಇರೋದಕ್ಕೆ ಇದು ಮೆದುಳಿಗೆ ಒಳ್ಳೆಯದು. ಬುದ್ಧಿಶಕ್ತಿ, ಜ್ಞಾಪಕ ಶಕ್ತಿ ಎಲ್ಲ ಚೆನ್ನಾಗಿರುತ್ತೆ. ಇದನ್ನು 4ರಿಂದ 5 ಎಲೆ ತಗೊಳ್ತೀನಿ. ಇದು ಕಮ್ಗೋಗ್ಲಿ, ಇದು ಕಾಮಕಸ್ತೂರಿ ಅಂತೆಲ್ಲ ಹೇಳ್ತಾರೆ. ಇದು ತುಂಬ ಒಳ್ಳೆಯದು. ಮಕ್ಕಳಿಗೆ ಕಫಕ್ಕೆ, ಶೀತಕ್ಕೆ, ಕೆಮ್ಮಿಗೆ, ಜ್ವರ, ಆವಾಗವಾಗ ಬರೋ ಜ್ವರ, ನೆಗಡಿ ಆ ಥರ ಏನೂ ಬರ್ದಿರ ಕಾಪಾಡುತ್ತೆ. ಇದು ಒಳ್ಳೆಯ ಔಷಧಿ ಸಸ್ಯ. ಇದನ್ನು ನೋಡಿರಿ ಇಷ್ಟು ತಗೊಳ್ತೀನಿ. ಇಷ್ಟು ತಗೊಂಡು ಹಾಕ್ತೀನಿ. ಇದು ಪುದೀನ ಎಲ್ಲರಿಗೂ ಗೊತ್ತು, ನೀವು ಬಳಸ್ತೀರಲ್ವಾ. ಪುದೀನೂ ಒಳ್ಳೆಯದು ಆರೋಗ್ಯಕ್ಕೆ. ಅದನ್ನು ಸ್ವಲ್ಪ ತಗೊಳ್ತೀನಿ. ಎಲ್ಲ ನಮ್ಮ ಮನೇಲಿ ಪಾಟಲ್ಲೇ ಇದೆ. ಇದು ಯಾವುದೋ ಔಷಧಿ ಆಗಲಿ ಏನೂ ಹೊಡೆದಿಲ್ಲ, ಚೆನ್ನಾಗಿ ನ್ಯಾಚುರಲಾಗಿ ಬಂದಿರೋದು. ಅದಕ್ಕೆ ಇದನ್ನು ತಗೊಂಡು ಈ ರೀತಿ ಪಾಟಲ್ಲಿ ಹಾಕ್ಕೊಂಡ್ರೆ ಸಾಕು. ಇವೆಲ್ಲ ಪಾಟಲ್ಲಿ ಬರೋ ಗಿಡಗಳೇ. ನೋಡಿರಿ ಸ್ವಲ್ಪ ತಗೊಂಡಿದ್ದೀನಿ. ಇದು ನೋಡಿರಿ ಒಣಮೊಗ್ಲಿ, ಒಳ್ಳೆಯ ಔಷಧಿ ಸಸ್ಯ. ಇದರಿಂದ ಕಫ, ಕೆಮ್ಮು, ಯಾವುದೇ ಸಮಸ್ಯೆ ಇದ್ದರೂ ಹೋಗುತ್ತೆ. ಇದು ಗಂಟ್ಲು ಎಲ್ಲ ಶುದ್ಧಿ ಮಾಡುತ್ತೆ. ಇದು ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ನೋಡಿರಿ ಇದ್ರ ಹೂವು ಈ ರೀತಿ ಇರುತ್ತೆ. ಹೂವು ಈ ರೀತಿ ಇದ್ದು, ಹೂವು ಉದ್ರಿನೇ ಬೀಜ ಉದುರಿ ಗಿಡ ಬರುತ್ತೆ. ಇದು ನೋಡಿರಿ ಈ ರೀತಿ ಸೊಪ್ಪಿರುತ್ತೆ. ಇದು ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ನೋಡಿರಿ ಇಷ್ಟು ತಗೊಳ್ತಾ ಇದ್ದೀನಿ. ಇದು ತುಳಸಿ ಗಿಡ. ತುಳಸಿನೂ ಹಾಕಬೇಕಾಗುತ್ತೆ. ನಾಯಿ ತುಳಸಿ ಸಿಕ್ಕಿದ್ರೆ ನಾಯಿ ತುಳಸಿನೂ ಹಾಕ್ಬೋದು. ನಾಯಿ ತುಳಸಿ ಇವಾಗ ನನ್ನ ಹತ್ರ ಇಲ್ಲ, ಗಿಡ ಅದು ಬಂದಿಲ್ಲ ಇನ್ನೂ. ಬೀಜ ಎಲ್ಲ ಹಾಕಿದ್ದೀನಿ, ಬಂದಿಲ್ಲ. ಬಂದರೆ ಅಕಸ್ಮಾತ್ ಇನ್ನೊಂದು ವಿಡಿಯೋದಲ್ಲಿ ಯಾವಾಗಾದರೂ ತೋರಿಸ್ತೀನಿ. ಇದು ರಾಮ ತುಳಸಿ, ಇದು ಕೃಷ್ಣ ತುಳಸಿ ಔಷಧಿಗೆ ತುಂಬ ಒಳ್ಳೆಯದು. ಇದನ್ನು ಒಂದು ಸ್ವಲ್ಪ ತಗೊಂಡು ಇದು ಪೂಜೆ ಮಾಡೋ ಗಿಡ ಆಗಿರೋದ್ರಿಂದ ಇದು ತೋರಿಸ್ತಾ ಇದ್ದೀನಿ. ಬೇರೆ ಗಿಡದಲ್ಲಿ ತಗೊಳ್ತೀನಿ ನಾನು. ನೋಡಿರಿ ತುಳಸಿ ಇದು ತಗೊಂಡಿದ್ದೀನಿ. ಇಷ್ಟು ತುಳಸಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹಿರೇಮದ್ದಿನ ಸೊಪ್ಪಂತೂ ತುಂಬ ಒಳ್ಳೆಯದು. ಕಫಕ್ಕೆ ಎಲ್ಲ ಮಾಡಿಸಿದ ಸೊಪ್ಪು. ಜ್ವರ, ಶೀತ, ಕೆಮ್ಮು. ಇದು ಅಶ್ವಗಂಧ ಅಂತಾರೆ ಸಂಸ್ಕೃತದಲ್ಲಿ. ಅಶ್ವಗಂಧ ಎಲೆ ಇದು. ಇದನ್ನು ಆಡುಭಾಷೆಯಲ್ಲಿ ಹಿರೇಮದ್ದಿನ ಸೊಪ್ಪು ಅಂತಾರೆ. ಈ ಸೊಪ್ಪು ಗುಣ ಅಂತೂ ನಾವು ಹೇಳೋಕ್ಕಾಗಲ್ಲ. ಆಯುರ್ವೇದಿಕ್ ಪಂಡಿತರು ಇದನ್ನು ತುಂಬ ಬಳಸ್ತಾರೆ. ಇದು ತುಂಬ ಒಳ್ಳೆಯದು. ಹಿಂದಿನ ಕಾಲದಿಂದ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ ಎಲ್ಲ ಬಂದಾಗ ಇದನ್ನೇ ಮನೆ ಮದ್ದಾಗಿ ಬಳಸ್ಕೊಂಡು ಬಂದಿರೋದು. ಇದನ್ನು ಇವಾಗ ನೋಡಿರಿ ಇಷ್ಟು ಹಾಕ್ತೀನಿ. ಇಷ್ಟು ಹಾಕ್ಬಿಟ್ಟು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಇದು 3 ತಿಂಗಳ ಮಕ್ಕಳಿಂದ ಮುದುಕರವರೆಗೂ ಇದು ಔಷಧಿಯಾಗಿ ಬಳಸ್ಬೋದು. ಇವಾಗ ಇದು ಔಷಧಿ ತೆಗೆದು ನಮ್ಮ ಮನೇಲಿ ನಾವು ಯೂಸ್ ಮಾಡೋಕ್ಕೆ ತೆಗಿತಾ ಇದ್ದೀರಿ. ಇದು ಚಿಕ್ಕ ಮಕ್ಕಳಿಗೆ ಎಷ್ಟು ಹಾಕಬೇಕು, ದೊಡ್ಡವ್ರಿಗೆ ಎಷ್ಟು ಹಾಕಬೇಕು, ಇದನ್ನು ಯಾವ ರೀತಿ ಮಾಡಬೇಕು ಅಂತೆಲ್ಲ ತೋರಿಸ್ತೀನಿ. ನೋಡಿರಿ ಈ ರೀತಿ ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿರಿ ಆ ಸೊಪ್ಪನ್ನೆಲ್ಲ ಒಂದು 2ರಿಂದ 3 ಸತಿ ತೊಳ್ಕೊಂಡು ನೀರೆಲ್ಲ ಸೋರಲಿ ಅಂದ್ಬಿಟ್ಟು ಇದು ಬುಟ್ಟಿಯಲ್ಲಿ ಹಾಕ್ಬಿಟ್ಟು ಇದು ನೀಟಾಗಿ ನೀರೆಲ್ಲ ಎಳ್ಕೊಬೇಕು. ಆ ರೀತಿ ಇದರಲ್ಲಿರೋ ತೇವಾಂಶ ಎಲ್ಲ ತೊಳೆದಿರೋದು ಇದೆಲ್ಲ ಎಳ್ಕೊಬೇಕು. ಸೊಪ್ಪು ಆರ್ದಂಗೆ ಹಾಕಬೇಕು. ಅದಕ್ಕೆ ಕಾಟನ್ ಬಟ್ಟೆ ಮೇಲೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿಡ್ತೀನಿ. ಈ ರೀತಿ ಕ್ಲೋಸ್ ಮಾಡ್ತೀನಿ.
ಕೆಳಗಡೆನೂ ಕಾಟನ್ ಬಟ್ಟೆ ಹಾಕಿದ್ದೀನಿ. ಈ ರೀತಿ ಕ್ಲೋಸ್ ಮಾಡಿದ್ರೆ ಬೇಗ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಈ ರೀತಿ ಕ್ಲೋಸ್ ಮಾಡಿಡ್ತೀನಿ. ಇವಾಗ ಈ ತೇವ ಎಲ್ಲ ಸ್ವಲ್ಪ ತೆಳ್ಕೊಂಡ್ಮೇಲೆ ತೋರಿಸ್ತೀನಿ. ನೋಡಿರಿ, ನೀರೆಲ್ಲ ಈ ರೀತಿ ಎಳ್ಕೊಂಡಿದೆ. ಇವಾಗ ಇದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕ್ಕೊಳ್ತೀನಿ. ಇದನ್ನು ಹೆಂಚ ಮೇಲೆ ಬಿಸಿ ಮಾಡಿನೂ ಇದರಿಂದ ರಸ ತೆಗಿತಾರೆ. ಹೆಂಚ ಮೇಲೆ ಬಿಸಿ ಮಾಡಿದ್ರೆ ಅಷ್ಟೊಂದು ರಸ ಚೆನ್ನಾಗಿ ಬರಲ್ಲ, ಸ್ವಲ್ಪ ಬರುತ್ತೆ ಅಷ್ಟೇ, ಅದರಲ್ಲಿ ಸರಿಯಾಗಿ ರಸ ಬರಲ್ಲ. ಈ ರೀತಿ ಮಾಡಿದ್ರೆ ಚೆನ್ನಾಗಿ ರಸ ಬರುತ್ತೆ. ಇವಾಗ ಇದನ್ನೆಲ್ಲ ಈ ಬಾಕ್ಸಲ್ಲಿ ಹಾಕ್ಬಿಟ್ಟು ಇದಕ್ಕೆ ಒಂದೇ ಒಂದು ಉಳ್ಗು ಬೆಳ್ಳುಳ್ಳಿ, 2 ಕಾಳು ಮೆಣಸು, ಇದನ್ನು ಸ್ವಲ್ಪ ದೊಡ್ಡ ದೊಡ್ಡದು ನೋಡಿರಿ ಹಿಂಗೆ ಇದನ್ನು ಇದ್ರ ಜೊತೆ ಸೇರಿಸ್ತೀನಿ. ಬೆಂದರೆ ಎಲ್ಲ ಸ್ವಲ್ಪ ಆಗುತ್ತೆ, ಅದಕ್ಕೆ ಚಿಕ್ಕ ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಈ ಚಿಕ್ಕ ಕುಕ್ಕರಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಈ ಥರ ಇಲ್ಲ ಇಡ್ಲಿ ಪಾತ್ರೆಯಲ್ಲಿ ಬೇಕಂದ್ರೆ ಇಡ್ಬೋದು, ಚಿಕ್ಕ ಕುಕ್ಕರಲ್ಲಾದರೆ ಬೆಸ್ಟು ನಿಮಗೆ. ತೇಲೋ ಥರ ಇಟ್ಟಿದ್ದೀನಿ ನೋಡಿರಿ, ಮುಚ್ಚಳದಿಂದ ಒಳಗಡೆ ಎಲ್ಲ ನೀರೆಲ್ಲ ಹೋಗಬಾರ್ದು. ಆ ರೀತಿ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿದ್ದೀನಿ. ಹಾಕ್ಬಿಟ್ಟು ಇದು 2 ವಿಷಲ್ ಕೂಗಿಸ್ಕೊಳ್ತೀನಿ. ಕೂಗಿಸ್ಕೊಂಡ್ರೆ ಒಳಗಡೆ ಸೊಪ್ಪೆಲ್ಲ ಕುಮ್ಲಿರುತ್ತೆ. ಆಮೇಲೆ ಅದರಿಂದ ರಸ ತೊಗೊಳ್ತೀನಿ. ಇವಾಗ ಇದನ್ನು 2 ವಿಷಲ್ ಕೂಗೋಕ್ಕೆ ಇಡ್ತಾಯಿದ್ದೀನಿ. ನೋಡಿರಿ, 2 ವಿಷಲ್ ಕೂಗಿ ಇಳಿಸಿದ್ದಾಗಿದೆ. ಇವಾಗ ಬಾಕ್ಸ್ ತೆಗಿತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಕುಮ್ಲಿರುತ್ತೆ. ನಾವು ಹೆಂಚಿನ ಮೇಲೆ ಫ್ರೈ ಮಾಡಿಕೊಂಡ್ರೆ ರಸ ಇಷ್ಟು ಚೆನ್ನಾಗಿ ಬರಲ್ಲ. ಈ ರೀತಿ ಕುಮ್ಲಿಕ್ಕಿದ್ರೆ ಚೆನ್ನಾಗಿ ಬರುತ್ತೆ. ಮೊದಲೆಲ್ಲ ನಾವು ಬೆಂಬೂದಿಯಲ್ಲಿ ಹರಳೆಲೆಯಲ್ಲಿ ಇಟ್ಬಿಟ್ಟು ಮಕ್ಳಿಗೆ ಹಾಕ್ತಾಯಿದ್ರಿ. ಇದು ಹಳೆ ಕಾಲದಿಂದ ಯೂಸ್ ಮಾಡ್ಕೊಂಬಂದಿರೋದು. ನಮ್ಮ ಮಕ್ಕಳಿಗೆಲ್ಲ ಹಾಕಿದ್ದೀರಿ ನೋಡಿರಿ. ಅದರಲ್ಲಿ ನೀರಿನಂಶ ಎಷ್ಟು ಚೆನ್ನಾಗಿದೆ. ಈ ರೀತಿ ಹಾಕಿದ್ರೆ ಈ ಥರ ಬರುತ್ತೆ. ಇದು ನಾವು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀರಿ, ಸೊಪ್ಪೆಲ್ಲ ಜಾಸ್ತಿ ಹಾಕಿ. ಮತ್ತು ಸೊಪ್ಪೆಲ್ಲ ಫ್ರೆಶ್ಶಾಗಿ ಕಿತ್ತಿರೋದಕ್ಕೆ ಅದರಲ್ಲಿ ರಸ ಚೆನ್ನಾಗಿ ಬರುತ್ತೆ. ಫ್ರೆಶ್ಶಾಗಿ ಕಿತ್ಬಿಟ್ಟು ಹಂಗೆ ಮಾಡಬೇಕು. ತುಂಬ ಚೆನ್ನಾಗಿ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. 3 ತಿಂಗಳ ಮಕ್ಕಳಿಂದ ವಯಸ್ಸಾದವ್ರವರೆಗೂ ಕೊಡ್ಬೋದು. ಮಕ್ಳಿಗಂತೂ 15 ದಿವಸಕ್ಕೆ ಒಂದು ಸತಿ ಕೊಟ್ಟರೆ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಕಫ, ಕೆಮ್ಮು ಆ ಥರ ಏನೂ ಇರಲ್ಲ. ನೆಗಡಿ, ಕೋಲ್ಡು, ಶೀತ ಆ ಥರ ಆಗಲ್ಲ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ನಮ್ಮ ಮಕ್ಕಳಿಗೆಲ್ಲ ಚಿಕ್ಕ ಮಕ್ಕಳಿಂದ ಹಾಕಿದ್ದೀರಿ. ಈ ಹಿಂಡಿರೋ ಸೊಪ್ಪನ್ನ ಚಿಕ್ಕ ಮಕ್ಕಳಿಗೆ ಎದೆಗೆ, ಕಾಲುಗಳಿಗೆ, ಬೆನ್ನಿಗೆ ಎಲ್ಲ ಉಜ್ಜಬೇಕು. ಉಜ್ಜಿದ್ರೆ ಅದರ ರಸ ಸೇರೋದ್ರಿಂದ ಕಫ ಸೇರಲ್ಲ. ಬಿಸಿಯಾಗಿರುತ್ತೆ, ಮೈ ಶಾಖವಾಗಿರುತ್ತೆ. ಮಕ್ಕಳಿಗೆ, ಎಳೆ ಮಕ್ಕಳಿಗೆ 1 ವರ್ಷ ಮಕ್ಕಳವರೆಗೂ ಉಜ್ಬೋದು. ಆಮೇಲೂ ಬೇಕಂದರೆ ಉಜ್ಬೋದು, ಪರವಾಗಿಲ್ಲ. ಚಿಕ್ಕ ಮಕ್ಕಳಿಗೆ ಉಜ್ಜೋದ್ರಿಂದ ಕಫ ಸೇರಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಶೀತ ಸೇರಲ್ಲ ಅಂದ್ಬಿಟ್ಟು ನಾವು ಈ ಹಿಂಡಿರೋ ಸೊಪ್ಪನ್ನ ಉಜ್ತೀರಿ. ಇದನ್ನು ಹಿಂಡಿರೋ ಸೊಪ್ಪನ್ನ ಬಿಸಾಕಷ್ಟೇನಿಲ್ಲ. ಇದನ್ನು ಬೇಕಂದರೆ ದೊಡ್ಡವರು ತಿನ್ಬೋದು. ತಿನ್ನೋದ್ರಿಂದ ಅದರಲ್ಲೂ ಇರೋ ಔಷಧಿ ಗುಣ ಮೈಗೆ ಸೇರುತ್ತೆ. ತುಂಬ ಒಳ್ಳೆಯ ಔಷಧಿ ಗುಣ ಇರೋ ಔಷಧಿ ಇದು. ಚಿಕ್ಕ ಮಕ್ಕಳಿಂದ ದೊಡ್ಡವ್ರವ್ರಿಗೂ ಆರಾಮಾಗಿ ಯೂಸ್ ಮಾಡಿ ಆರೋಗ್ಯ ಇಂಪ್ರೂವ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿರಿ, ಇದು 3 ತಿಂಗಳ ಮಕ್ಕಳಿಗೆ ಈ ಒಳ್ಳೆಯಲ್ಲಿ ಕಾಲೊಳ್ಳೆ ಹಾಕಬೇಕು. 6 ತಿಂಗಳವರೆಗೂ ಕಾಲೊಳ್ಳೆ ಹಾಕಬೇಕು. 6 ತಿಂಗಳಾದಮೇಲೆ ಅರ್ಧ ಒಳ್ಳೆ ಹಾಕಬೇಕು. ಆಮೇಲೆ 1 ವರ್ಷ ಆದಮೇಲೆ ಒಂದು ಒಳ್ಳೆ ಪೂರ್ತಿ ಹಾಕಬೇಕು. ಒಂದು ಒಳ್ಳೆ ಪೂರ್ತಿ ಹಾಕಿದ್ರೆ ಕಫ ಅಂತೂ ಸೇರಿಸಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಟೇಸ್ಟಿಗೆ ಬೇಕಂದರೆ ಇದಕ್ಕೆ 1 ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಕುಡಿಸ್ಬೋದು ಮಕ್ಕಳಿಗೆ. ಹಾಗೇನೂ ಕುಡಿಸ್ಬೋದು. ಉಪ್ಪು ಬೇಕಂದರೆ ಅವ್ರು ಕುಡಿಯಲ್ಲ ಅಂದರೆ ಹಾಕಿ ಕುಡಿಸ್ಬೋದು. ತುಂಬ ಚೆನ್ನಾಗೇ ಇರುತ್ತೆ, ಏನು ಕುಡಿಯೋಕ್ಕಾಗ್ದಂಗೆ ಏನಿರಲ್ವ. ಇದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲ ಒಳ್ಳೆಯದಾಗಿರೋ ಈ ಔಷಧಿನ ನಿಮಗೆ ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.